ಹಾಯ್ ಫ್ರೆಂಡ್ಸ್, ಸಾಮಾನ್ಯವಾಗಿ ಮಕ್ಕಳಿಗೆ ಕೋಲ್ಡ್ ಆಗುತ್ತೆ. ನನ್ನ ಮಗನಿಗೆ 4 ಮಂತ್ಸಲ್ಲಿ ಕೋಲ್ಡ್ ಆಗಿತ್ತು. ಹಾಗೆ ನಾನು ಹಾಸ್ಪಿಟಲ್ಗೆ ಹೋದಾಗ ಕೊಟ್ಟಂತಹ ಸಿರಪ್ಸ್ ಇದರಲ್ಲಿ 4 ಸಿರಪ್ಸ್ ಕೊಟ್ಟರು. ಒಂದು ಟಾಕ್ಸಿಮೋಮ್, ಡೋಲೋ ಡ್ರಾಪ್ಸ್, ಸಿನರೆಸ್ಟ್ AF, ಕೋಫರೆಸ್ಟ್. ಓಕೆನಾ. ಇದರಲ್ಲಿ 4 ಡ್ರಾಪ್ಸಲ್ಲಿ ಟಾಕ್ಸಿಮೋಮ್ ಇದು ಬಂದು 1 ml ಮಾರ್ನಿಂಗ್ ಆ್ಯಂಡ್ ನೈಟ್ 5 ಡೇಸ್ ನೀಡಬೇಕು. ಇದನ್ನು ಕೊಡೋದ್ರಿಂದ ಮಗುಗೆ ಮೋಷನ್ ಮೂಲಕ ಏನಾಗುತ್ತೆ, ಕಾಫೆಲ್ಲ ಈಚೆ ಬರುತ್ತೆ. ನೆಕ್ಸ್ಟು ಡೋಲೋ ಡ್ರಾಪ್ಸ್, ಇದು ಫೀವರ್ ಬಂದರೆ ಮಾತ್ರ ಕೊಡಬೇಕು, ಇಲ್ಲಾಂದರೆ ಕೊಡಬಾರ್ದು. ಅರೌಂಡ್ 7 kg ಇದ್ದರು ಅಂದರೆ 1 ml ಕೊಡ್ಬೋದು, ಇಲ್ಲಾಂದರೆ 0.5 ಕೊಡಿ. ನೆಕ್ಸ್ಟ್ ಬಂದು ಕೋಲ್ಡು, ಇದು ಬಂದು ಮಾರ್ನಿಂಗ್ ಆ್ಯಂಡ್ ನೈಟ್ ಮಾತ್ರನೇ 0.5 3 to 5 ಡೇಸ್ ಕೊಡಿ. ನೆಕ್ಸ್ಟ್ ಕಾಫ್ ಸಿರಪ್ ಬಂದು ಕೋಫರೆಸ್ಟ್, ಇದು ಅಷ್ಟೇ 3 ಟೈಮ್ಸ್ ಕೊಡ್ಬೋದು. ಎಲ್ಲ ಅದ್ರ ಮೇಲೆ ಮೆನ್ಷನ್ ಮಾಡಿದ್ದೀನಿ 0.5. ಈ 4 ಸಿರಪ್ ನಮಗೆ ಕೊಟ್ಟರು. ನಾನೇನು ಡಾಕ್ಟ್ರಲ್ಲ, ಬಟ್ ನಾನೇನು ಕೇಳ್ತಾ ಇದ್ದೀನಿ ಅಂದರೆ ತುಂಬ ಜನಕ್ಕೆ ಈ ಕಾಲದಲ್ಲಿ ಬಂದು ಹಾಸ್ಪಿಟ್ಲಿಗೆ ಹೋಗಿ ಕೂಡ ಕಾಸಿರಲ್ಲಲ್ವಾ, ಅಂಥವ್ರು ಈ ಥರ ವೀಡಿಯೋಸ್ ನೋಡಿ ಅವ್ರಿಗೆ ಯೂಸ್ಫುಲ್ ಆಗಲಿ ಅಂತೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು ನಾನು. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಇದು ಯಾವ ಸಿರಪ್ಗೆ ಇಷ್ಟಿಷ್ಟು ಅಮೌಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿರೋದು. ಮತ್ತು ಮೂಗೇನ ಇದಾಗಿದ್ದರೆ ಸೆಟಿಲ್ ನಾಸಲ್ ಸ್ಪ್ರೇ ಯೂಸ್